ನಮಸ್ಕಾರ ಎಲ್ರಿಗೂ. ನಾನು ಶಾರ್ಟ್ಸ್ ವಿಡಿಯೋ ಒಳಗೆ ಹೇಳ್ದಂಗೆ ಇವತ್ತಿಂದ ನಮ್ಮದು ಎಕ್ಸೆಲ್ ಟ್ರೈನಿಂಗ್ ವಿಡಿಯೋ ಸೀರೀಸ್ ಇದ್ದು ಫಸ್ಟ್ ಎಪಿಸೋಡು. ನೆಕ್ಸ್ಟ್ 3 ಮಂತ್ಸು ಇದೇ ಥರ ಎಪಿಸೋಡ್ಸ್ನ ಹಾಕ್ತಾ ಹೋಗ್ತೀನಿ. ಎಕ್ದಮ್ ಬೇಸಿಕ್ಲೆ ಸ್ಟಾರ್ಟ್ ಮಾಡೀನಿ. ಯಾರು ಬೇಕಾದವರು ಇದನ್ನು ಕಲಿಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಯುವರ್ ಬ್ಯಾಕ್ಗ್ರೌಂಡ್. ನೀವು ಏನೋ ಒಂದು ಕೋರ್ಸ್ ಮಾಡಿರ್ಬೇಕು ಅಥವಾ ಒಂದು ಡಿಗ್ರಿ ಮಾಡ್ಕೊಂಡು ಬಂದಿರಬೇಕು ಅಂದ್ರಷ್ಟು ತಿಳಿತೈತಿ. ಆ ಥರ ಏನೂ ಇಲ್ಲ. ನಿಮ್ಮ ಹತ್ರ ಒಂದು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪು ಎಕ್ಸೆಲ್ ಇನ್ಸ್ಟಾಲ್ಡ್ ಇದ್ರೆ ಮುಗೀತು. ಮತ್ತು ನೀವು ಏನಾದರೂ ಡೇಟಾ ಕ್ಯಾಲ್ಕುಲೇಷನ್ಸು ಏನೋ ಒಂದು ನಂಬರ್ ಜೊತೆ ಏನಾದರೂ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ರೆ ಇದು ಭಾರಿ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ 3 ಮಂತ್ಸು ಇದನ್ನು ಕಲ್ಕೋತ ಹೋಗೋಣ. ಈಗ ಯಾರ್ಯಾರು ಕಲಿಬೋದು ಇದನ್ನು? ನೀವೇನಾದರೂ ವರ್ಕಿಂಗ್ ಪ್ರೊಫೆಷನಲ್ಸ್ ಇದ್ರಂದ್ರೆ 100% ಇದನ್ನು ಕಲೀರಿ. ಬಿಕಾಸ್ ನಿಮ್ಮ ವರ್ಕಿಂಗ್ ಲೈಫ್ ಒಳಗೆ ಅಥವಾ ನಿಮ್ಮ ಕಂಪ್ನಿ ಒಳಗಡೆ ನಿಮಗೆ ದೊಡ್ಡ ಅಡ್ವಾಂಟೇಜ್ ಇರ್ತೈತಿ. ಆ್ಯಂಡ್ ಮೋಸ್ಟ್ ಆಫ್ ದ ಎಕ್ಸೆಲ್ ಮಾಸ್ಟರ್ ಗೈಸ್ ಏನದಾರಲ್ಲ, ಅವರು ಮ್ಯಾನೇಜರ್ ಫೇವ್ರೇಟ್ ಇರ್ತಾರೆ. ಬಿಕಾಸ್ ಯು ನೋ ಲಾಟ್ ಆಫ್ ಕ್ಯಾಲ್ಕುಲೇಷನ್ಸ್ ವಿತ್ ದ ಡೇಟಾ. ಸ್ಟೂಡೆಂಟ್ಸ್ ಇದ್ರಂತೂ, ಎಸ್ಪೆಷಲಿ ಡಿಗ್ರಿ ಸ್ಟೂಡೆಂಟ್ಸ್ ಇದ್ರೆ, ಮೈ ರೆಕಮೆಂಡೇಶನ್ ಈಸ್ ಟು ಲರ್ನ್ ದಿಸ್ ಆ್ಯಂಡ್ ಕಮ್ ಔಟ್ ಟು ಆನ್ ಇಂಡಸ್ಟ್ರಿ. ಬಿಕಾಸ್ ಭಾಳ ಡಿಮ್ಯಾಂಡ್ ಒಳಗಿರ್ತಕ್ಕಂಥ ಒಂದು ಸ್ಕಿಲ್ ಸೆಟ್. ನೀವೇನಾದರೂ ಪರ್ಸ್ನಲ್ ಫೈನಾನ್ಸಿಂಗ್ ಮಾಡ್ಬೋದು, ಎಕ್ಸಾಂಪಲು ಮನಿದು ಲೋನು ಅಥವಾ ನಿಮ್ಮದು ಮನಿದು ಡೈಲಿ ಎಕ್ಸ್ಪೆಂಡಿಚರು ಏನಾದರೂ ಕ್ಯಾಲ್ಕುಲೇಷನ್ ಮಾಡ್ಬೋದು ಅಂದ್ರೂ ಸಹಿತ ದಿಸ್ ಈಸ್ ಗೋಯಿಂಗ್ ಟು ಬಿ ವೆರಿ ವೆರಿ ಯೂಸ್ಫುಲ್. ಬಟ್ ಶಾಪ್ ಓನರ್ಸಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಬಿಕಾಸ್ ನಿಮ್ಮದು ಪರ್ಸ್ನಲ್ ಫೈನಾನ್ಸಿಂಗ್ ಇರ್ಬೋದು ಅಥವಾ ನಿಮ್ದು ಅಕೌಂಟಿಂಗ್ ಇರ್ಬೋದು, ಇದು ಎಕ್ಸೆಲ್ ಥ್ರೂ ನೀವು ಈಸಿಲಿ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಫೀಲ್ಡ್ ಏನಂದ್ರೆ, ಈಗ ಒಂದಿಷ್ಟು ಯಾರಾದರೂ ಜಾಬ್ ಹುಡುಕಾಡ್ತಾ ಇದ್ರೆ ಸಾಕಷ್ಟು ರಿಮೋಟ್ ವರ್ಕಿಂಗ್ ಜಾಬ್ಸ್ ಏನದಾವಲ್ಲ, ಡೇಟಾ ಎಂಟ್ರಿ ಜಾಬ್ಸ್ ಅದಾವೆ. ಸೊ ಆ್ಯಂಡ್ ಮೋಸ್ಟ್ ಆಫ್ ದ ಡೇಟಾ ಎಂಟ್ರಿ ಈಸ್ ವಿತ್ ಎಕ್ಸೆಲ್. ಸೊ ಇಟ್ ಈಸ್ ಗೋಯಿಂಗ್ ಟು ಬಿ ವೆರಿ ವೆರಿ ಹೆಲ್ಪ್ಫುಲ್ ಇಫ್ ಯು ಆರ್ ಲುಕಿಂಗ್ ಫಾರ್ ಅ ಜಾಬ್, ಎಸ್ಪೆಷಲಿ ಪಾರ್ಟ್ ಟೈಮ್. ಫಸ್ಟ್, ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಒಳಗಡೆ ಎಕ್ಸೆಲ್ ಐತೋ ಇಲ್ಲೋ ನೋಡ್ಬೇಕು ನೀವು. ಹೌದು, ಇಲ್ಲಿ ಈ ತರ ಒಂದು ಸರ್ಚ್ ಬಾರ್ ಇರ್ತೈತಿ, ಅಲ್ಲಿ ಹೋಗಿ ಎಕ್ಸೆಲ್ ಟೈಪ್ ಮಾಡ್ಬೇಕು. ಈ ತರ ಒಂದು ಎಕ್ಸೆಲ್ ಆ್ಯಪ್ ಅಂತಂದ್ರೆ ಎಕ್ಸೆಲ್ ಇನ್ಸ್ಟಾಲ್ ಆಗೈತೆ ಅಂದಂಗೆ. ಸೊ ಮೋಸ್ಟ್ ಆಫ್ ದ ಕಂಪ್ಯೂಟರ್ಸ್ ಅಥವಾ ಲ್ಯಾಪ್ಟಾಪ್ ಏನು ತಗೋತೀವಲ್ಲ ಅದರೊಳಗಡೆ ಎಕ್ಸೆಲ್ ಇನ್ಸ್ಟಾಲ್ಡ್ ನಿಮ್ಗೊಂದು ಆಪ್ಷನ್ಸ್ ಕೊಡ್ತಾರೆ, ಮೈಕ್ರೋಸಾಫ್ಟ್ ಪ್ಯಾಕೇಜ್ ಇದ್ದು ಎಕ್ಸೆಲ್ ಬೇಕನಂತ ಕೇಳಿ. ಸೊ ಇನ್ಸ್ಟಾಲ್ ಮಾಡ್ಕೋರಿ, ಯಾಕಂದ್ರೆ ಇದು ನೀವಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಒಳಗೆ ಯಾರಿಗೋ ಯೂಸ್ ಆಗೇ ಆಗುತ್ತೆ ಲ್ಯಾಪ್ಟಾಪ್ ತಗೊಳ್ಳೋರಿಗೆ. ಸೊ ಇದು ಬ್ಲ್ಯಾಂಕ್ ಎಕ್ಸೆಲ್ ವರ್ಕ್ ಬುಕ್. ಸೊ ಲೆಟ್ ಮೀ ಓಪನ್ ದಿಸ್. ದಿಸ್ ಇಸ್ ಅ ಬ್ಲ್ಯಾಂಕ್ ಎಕ್ಸೆಲ್ ವರ್ಕ್ ಬುಕ್. ಹೌದಾ? ಫಸ್ಟ್, ಎಕ್ಸೆಲ್ ಅಂದ್ರೆ ಏನು? ಎಕ್ಸೆಲ್ ಅಂದ್ರೆ ಒಂದು ಸ್ಪ್ರೆಡ್ಶೀಟ್ ಅಥವಾ ಒಂದು ಸಾಫ್ಟ್ವೇರ್ ಅನ್ಕೋರಿ. ಇದನ್ನ ಯಾರು ಡೆವಲಪ್ ಮಾಡ್ಯಾರ? ಮೈಕ್ರೋಸಾಫ್ಟ್ ಅನ್ನು ಕಂಪ್ನಿ ಡೆವಲಪ್ ಮಾಡೈತಿ. ಏನೈತಿ ಇದ್ರೊಳಗೆ ಸ್ಪೆಷಾಲಿಟಿ ಅಂದ್ರೆ, ಬೇಸಿಕಲಿ ಇದನ್ನ ಡೇಟಾ ಮ್ಯಾನೇಜ್ಮೆಂಟು ಅಥವಾ ಚಾರ್ಟ್ಸ್ ಅಥವಾ ನಿಮ್ಮ ಪರ್ಸನಲ್ ಏನಾದರೂ ಡೇಟಾ ಸ್ಟೋರ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಕೋತಾರೆ. ಬಹಳ ಅಡ್ವಾಂಟೇಜಸ್ ಏನಂದ್ರೆ, ಇದ್ರೊಳಗಡೆ ನೀವು ಕ್ಯಾಲ್ಕುಲೇಷನ್ಸ್ ಮಾಡ್ಬೋದು. ಎಕ್ಸಾಂಪಲ್ ಸಮ್ಮಿಂಗ್ ಮತ್ತು ನೀವು ಫಾರ್ಮುಲಾಸ್, ಎಷ್ಟಕ್ಕೂ ಫಾರ್ಮುಲಾ ಒಳಗಡೆ ಅವು ಯೂಸ್ ಮಾಡಿಕೊಂಡು ನೀವು ಅರ್ಧ ತಾಸು ಒಂದ್ ತಾಸು ಮಾಡೋ ಕೆಲಸನ ಒಂದ್ 5-10 ನಿಮಿಷ ಒಳಗೆ ಮಾಡ್ಬೋದು. ಇನ್ನೊಂದ್ ಹೆಸರು ಸ್ಪ್ರೆಡ್ ಶೀಟು ಅಂತಾರೆ. ಎಕ್ಸೆಲ್ ಯೂಸಸ್ ಬಗ್ಗೆ ನೋಡೋದಾದ್ರೆ ಬಹಳಷ್ಟು ಫೀಲ್ಡ್ ಒಳಗಡೆ ಐತಿ. ಎಕ್ಸಾಂಪಲ್ ನಾವು ಒಂದೇನೋ ಒಂದು ಸರ್ವೆ ಮಾಡ್ಬೇಕಂದ್ರೆ ಅದನ್ನ ಚಾರ್ಟ್ ರೂಪದಲ್ಲಿ ಈ ತರ ತೋರಿಸ್ಬೋದು, ಅಥವಾ ನಾವು ರಿಯಲ್ ಟೈಮ್ ಆಗಿ ಅದನ್ನ ಕ್ಯಾಲ್ಕುಲೇಷನ್ಸ್ ಮಾಡಕ್ ಯೂಸ್ ಮಾಡ್ಬೋದು. ನಾನು ನಿಮ್ಗೆ 2 ಎಕ್ಸಾಂಪಲ್ಸ್ ಕೊಡ್ತೀನಿ ರಿಯಲ್ ಟೈಮ್ ಆಗಿ. ಓಕೆ, ನಂಬರ್ 1, ಇಮ್ಯಾಜಿನ್ ನಾವು ಯಾವುದೋ ಒಂದು ಕಿರಾಣಿ ಅಂಗಡಿಗೆ ಹೋಗಿ ಒಂದು 20-30 ಸಾಮಾನ್ ಲಿಸ್ಟ್ ಬರೆಸಿ ಆಮೇಲೆ ಕ್ಯಾಲ್ಕುಲೇಷನ್ ಮಾಡೋದು. ಈವನ್ ಟುಡೇ ಇಲ್ಲಿ ತನನು ಡಿಸ್ಟ್ರಿಕ್ಟ್ ಪ್ಲೇಸ್ ಒಳಗಡೆ ನಾನೇ ನೋಡೀನಿ ಎಷ್ಟೋ ಸತಿ ಇನ್ನಾದ್ರೂ ಮ್ಯಾನುವಲ್ ಆಗಿ ಎಂಟ್ರಿ ಮಾಡ್ತಾರೆ. ಮ್ಯಾಲ್ ಒಂದು ಪೇಪರ್ ಇಟ್ಟು ಕೆಳಗೊಂದ್ ಕಾರ್ಬನ್ ಪೇಪರ್ ಇಟ್ಟು ಅವರು ಎಂಟ್ರಿ ಮಾಡಿ ಮ್ಯಾನುವಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ನಮಗೊಂದು ನಂಬರ್ ಹೇಳ್ತಾರೆ. ಬಹಳ ಜನ ಇದ್ರು ಅಂಗಡಿಯಾಗ, ಓನರ್ ಬಹಳ ಬಿಸಿ ಇದ್ದ ಅಂದ್ರೆ ಮುಗೀತು, ಅದು ಕ್ಯೂ ಒಳಗೆ ನಿಲ್ಬೇಕು. ಸಾಮಾನ್ ತಗೊಳಕಲ್ಲ, ಬರೀ ಕ್ಯಾಲ್ಕುಲೇಷನ್ಸ್ ಮಾಡ್ಕೊಂಡು ಎಷ್ಟು ಕೊಡ್ಬೇಕು ದುಡ್ಡು ಅನ್ನೋದು ತಿಳ್ಕೊಳ್ಳೋ ಸಲುವಾಗಿ ಅದನ್ನೆಲ್ಲ ನಾವು ಕಂಪ್ಲೀಟ್ಲಿ ಆಟೋಮೇಟ್ ಮಾಡ್ಬೋದು ಯೂಸಿಂಗ್ ಎಕ್ಸೆಲ್. ಮತ್ತೆ ಇದ್ರಲ್ಲಿಂದ ಪ್ರಾಬ್ಲಮ್ ಏನು, ಒಂದ್ ಸತಿ ಅವ್ರಿಗೆ ಕೇಳಿದೆ ಅದು ಇನ್ನೊಂದು ಕಾಪಿ ಏನ್ ಮಾಡ್ತೀರಿ ಇಟ್ಕೊಂಡು ಅಂದ್ರೆ, ಅವ್ರು ಹೇಳಿದ್ರು ಮಂತ್ಲಿ ಈ ತರ ಬಿಲ್ಸ್ ತಗೊಂಡು ಅವ್ರು ಟೋಟಲ್ ವ್ಯಾಪಾರ ಆಗೈತಿ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅದು ಏನಾರ ಬಿಲ್ ಕಳೀತು, ಯಾಕಂದ್ರೆ ಇಟ್ಟು ಒಂದು ಸಣ್ಣ ರದ್ದಿ ಚೀಟಿ ಇದ್ದಂಗೆ ಇರ್ತಿತ್ತು, ಅದು ಕಳೀತಂದ್ರೆ ಮುಗೀತು ಕತಿ. ಬಟ್ ಅದೇ ಎಕ್ಸೆಲ್ ಇತ್ತಂದ್ರೆ ನೀವು ಕಂಪ್ಯೂಟರ್ ಒಳಗೆ ಆಟೋಮೆಟಿಕ್ ಸೇವ್ ಇಡ್ಬೋದು. ಸೊ ಅದು ಕಳೀತದನ್ನು ಟೆನ್ಷನ್ ಇಲ್ಲ. ಆ್ಯಂಡ್ ಮ್ಯಾನುವಲ್ ಆಗಿ ನೀವು ಮಾಡೋದು ಟೈಮು ತಪ್ಪತೈತಿ. ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಈ ಥರ ಒಂದು ಲಿಸ್ಟ್ ಐತೆ ತಿಳ್ಕೊರಿ. ಓಕೆ, 10 ಲಿಸ್ಟ್ ಅದಾವ, ಪ್ರೈಸ್ ಐತೆ ಅವ್ರದ್ದು ಎಲ್ಲರದು. ಹೌದಾ? ಈ ಪ್ರೈಸ್ ಒಳಗಡೆ ನಾನು ಎಂಟರ್ ಮಾಡ್ಕೋತ ಹೋಗ್ತೀನಿ. ಓಕೆ, ಇಷ್ಟಪ್ಪ 200. ಓಕೆ, ಡಿಟರ್ಜೆಂಟಿಗೆ 100. ಇದೇ ಥರ ಎಲ್ಲ ಎಂಟರ್ ಮಾಡಿ ಕ್ಯಾಲ್ಕುಲೇಷನ್ ನಾವು ಮ್ಯಾನುವಲ್ ಆಗಿ ನಾವು ಮಾಡೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಯೂಸಿಂಗ್ ಒನ್ ಫಾರ್ಮುಲಾ ಏನೈತಲ್ಲ, ಟೋಟಲ್ ಕ್ಯಾಲ್ಕುಲೇಷನ್ ಆಗ್ಬಿಡ್ತೈತಿ. ಸಿಂಪಲ್, ಮ್ಯಾನುವಲ್ ಆಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಂದ್ರೆ ನಾವು ಸಹಿತ ಮನೆ ಹೋದ್ರೆ ಆಯ್ತು ಅದನ್ನ ರೆಸಿಪ್ಟ್ ಕಳ್ಕೊಂಡಿರ್ತೀವಿ. ಮನೆ ಹೋಗೋನ ಫಸ್ಟ್ ಮನೆಗೆ ಏನು ಕೇಳ್ತಾರೆ ಹೇಳು, ಏನೇನು ತಂದು ನೋಡಲ್ಲ ಅವರು ರೆಸಿಪ್ಟ್ ಕೊಡು ಅಂತಾರೆ ಮೊದಲೇ. ಸೊ ಭಾಸತಿ ಅದನ್ನು ಕಳ್ಕೊಂಡು ಬಯಸ್ಕೊಂಡಿರ್ತೀವಿ. ಇವೆಲ್ಲ ಅವಾಯ್ಡ್ ಮಾಡ್ಬೋದು ಎಕ್ಸೆಲ್ ಯೂಸ್ ಮಾಡಿಕೊಂಡು. ಅಡ್ವಾನ್ಸ್ಡ್ ಲೆವೆಲ್ ಆಫ್ ಎಕ್ಸೆಲ್ ಯೂಸ್ ಮಾಡಿಕೊಂಡು ಆಟೋಮೆಟಿಕ್ ಇಮೇಲು ಅಥವಾ ರೆಸಿಪ್ಟು ಸಹಿತ ಕಸ್ಟಮರ್ಗೆ ಹೋಗುವಂಗೆ ಮಾಡ್ಬೋದು. ಸೊ ದಟ್ ಇಸ್ ಅ ಪವರ್ ಆಫ್ ಎಕ್ಸೆಲ್. ಇದು ಒಂದು ರಿಯಲ್ ಟೈಮ್ ಎಕ್ಸಾಂಪಲ್. ಆಲ್ ರೈಟ್, ಎರಡನೇ ಸಿನಾರಿಯೋ ಏನಪ್ಪಾ ಅಂತಂದ್ರೆ, ಎಕ್ಸಾಂಪಲ್ ಟೀಚರ್ಸ್ ಅಂತ ತಗೊಳ್ಳೋಣ. ಹೌದಾ? ಎರಡು ಶೀಟ್ ಅದಾವ ಅಂತ ತಿಳ್ಕೊರಿ ಡಿಫ್ರೆಂಟ್ ಆಗಿ. ಓಕೆ, ಇದೊಂದು ಶೀಟ್ ಬೇರೆ ಆ್ಯಂಡ್ ಇದೊಂದು ಶೀಟ್ ಬೇರೆ.
ಏನೈತೆ ಅಂದ್ರೆ ಒಂದ್ ಶೀಟ್ ಒಳಗಡೆ ಅವ್ರದ್ದು ನೇಮ್ ಅಂಡ್ ಸ್ಕೋರ್ ಐತಿ. ಓಕೆ, ಇನ್ನೊಂದ್ ಶೀಟ್ ಒಳಗಡೆ ಅವ್ರದ್ದು ನೇಮ್ ಮತ್ತ ಕ್ಲಾಸ್. ಬಟ್ ಟೀಚರ್ ದೇ ವಾಂಟ್ ಎವ್ರಿಥಿಂಗ್ ಇನ್ ಒನ್ ಪ್ಲೇಸ್, ಸೊ ದೇ ವಾಂಟ್ ಸ್ಕೋರ್ ಆಸ್ ವೆಲ್. ಒಂದ್ ವೇ ಏನ್ ಹೇಳು, ಮ್ಯಾನ್ಯುಲ್ ಆಗಿ ಹೆಂಗ್ ಮಾಡ್ಬೋದು, ನಾವು ಇಲ್ಲಿ ಸೀತಾ ಅಂತ ಐತಿ, ಇಲ್ಲಿ ಸೀತಾ ಹೋಗಿ ಓಕೆ 50% ಎಂಟರ್ ಮಾಡ್ಬೋದು. ಹೌದಾ, ಈ ತರ ಎಲ್ಲಾ ಹುಡುಗರದು ನಾವು ಹುಡುಕಾಡಿ ಹುಡುಕಾಡಿ ಅವ್ರದ್ದು ಸ್ಕೋರ್ ಮ್ಯಾನ್ಯಲಿ ಎಂಟರ್ ಮಾಡಬಹುದು. ಬಟ್ ಇಫ್ ಯು ಯೂಸ್ ವಿ ಲುಕ್ ಅಪ್ ಫಾರ್ಮುಲಾ, ಏನ್ ಮಾಡ್ಬೋದು ಅಂದ್ರೆ ಜಸ್ಟ್ ಸೆಲೆಕ್ಟ್ ದಿಸ್ ಕಾಲಮ್ ಅಂಡ್ ದಿಸ್ ಕಾಲಮ್ ಅಂಡ್ ಯು ಸೆಕೆಂಡ್ ಕಾಲಮ್ ಇಸ್ ದ ಸ್ಕೋರ್ ಸೆಲೆಕ್ಟ್ ಮಾಡಿ ಆಟೋಮೆಟಿಕ್ ಎಲ್ಲರದು ಬರ್ತೈತಿ. ಇಲ್ಲಿ ಈ ಶೀಟ್ ಒಳಗೆ ಅವರು ಸೇಮ್ ಆರ್ಡರ್ ಒಳಗೆ ಇರಲಿ ಬಿಡ್ಲಿ, ಮತ್ತೆ ಇನ್ ಕೇಸ್ ಇವರು ರೂಲ್ ನಂಬರ್ ಪ್ರಕಾರ ಇಲ್ಲ ಅಂದ್ರೆ ಸಹಿತ ನೋ ಪ್ರಾಬ್ಲಮ್, ಇದು ತಗೊಂಡು ಅವ್ರು ಕರೆಕ್ಟ್ ಅವ್ರು ತಂದು ಇಲ್ಲಿ ಮ್ಯಾಚ್ ಮಾಡ್ಬಿಡ್ತಾರೆ. ದಿಸ್ ಇಸ್ ಒನ್ ಆಫ್ ದ ರಿಯಲ್ ಟೈಮ್ ಎಕ್ಸಾಂಪಲ್ಸ್. ಇದು ನಾನು ಜಸ್ಟ್ 10 students ತಗೊಂಡು ನಿಮ್ಗೆ ಈಸಿ ಅನ್ಸ್ಬೋದು, ಬಟ್ ಇಮ್ಯಾಜಿನ್ 100 students ಅಥವಾ 300 students 400 students ಇದ್ದಾಗ ಮ್ಯಾನ್ಯಲಿ ಆಗಿ ಅವ್ರು 1 hour 2 hours ಕೂತ್ ಬರೀ ಇದೇ ಮಾಡ್ಬೇಕು. ಬಟ್ ಅದೇ ವಿ ಲುಕ್ ಅಪ್ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಕ್ಸೆಲ್ ಯೂಸ್ ಮಾಡ್ಕೊಂಡು ದೇ ಕ್ಯಾನ್ ಕ್ವಿಕ್ಲಿ ಡೂ ದಿಸ್. ಇನ್ನೊಂದು ಯೂಸ್ ಎಕ್ಸೆಲ್ ಏನಂದ್ರೆ ಡೇಟಾ ಅನಾಲಿಸಿಸ್. ಸೊ ಹಂಗಂದ್ರೆ ಏನಂದ್ರೆ ಈಗ ಒಂದು ಡೇಟಾ ಐತಪ್ಪ, ಎಕ್ಸಾಂಪಲ್ ಇದನ್ನ ತಗೊಳ್ರಿ. ಓಕೆ, ಸ್ಟೂಡೆಂಟ್ಸ್ದು ಮತ್ತು ಅವ್ರ ಸ್ಕೋರು ಕ್ಲಾಸು ಎಲ್ಲ ಇದೆ, ಡೇಟಾ ಇದೆ. ಇಲ್ಲಿ ಅನಾಲಿಸಿಸ್ ಮಾಡೋದು ಅಂದ್ರೆ ಯಾರು ಹೆಚ್ಚಿಗೆ ತಗೊಂಡಾರ ಏನು. ಒಂದು ನೀವು ಮ್ಯಾನ್ಯಲಿ ಹೋಗಿ ಅದನ್ನ ಹಿಂಗ್ ಪೆನ್ ತಗೊಂಡು ರೈಟ್ ಮಾರ್ಕು ಅಥವಾ ಏನೋ ಒಂದು ಇಂಡಿಕೇಶನ್ ಮಾಡ್ಕೊಂಡು ನೋಡಬಹುದು. ಇಲ್ಲ ಎಕ್ಸೆಲ್ ಇತ್ತಂದ್ರೆ ಏನಾಗುತ್ತೆ ಗೊತ್ತಾ, ಎಕ್ಸಾಂಪಲ್ ಇಲ್ಲಿ ಒಂದು ಚಾರ್ಟ್ ಹಾಕ್ಬಿಡೋದು, ಸಿಂಪಲ್ ಚಾರ್ಟ್, ಈ ಕಾಲಮ್ ಚಾರ್ಟ್ ಹಾಕ್ತೀನಿ ನಾನು ಇಲ್ಲಿ. ಓಕೆ, ಇಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾವ ಕಾಲಮ್ ಎತ್ತರ ಕಾಣ್ತೈತಿ ಇಲ್ಲಿ, ದಿಸ್ ಒನ್ ರೈಟ್. ಸೊ ಸ್ವಪ್ನ ಇಸ್ ಅ ಹೈಯೆಸ್ಟ್ ಸ್ಕೋರರ್ ಇನ್ ದ ಕ್ಲಾಸ್. ಈ ತರ ಸಾಕಷ್ಟು ಚಾರ್ಟ್ಸ್ ಅದಾವ. ಚಾರ್ಟ್ಸ್ ಬಗ್ಗೆ ಹೇಳೋದಾದ್ರೆ ಡಿ ಚಾರ್ಟ್ಸ್ ಮತ್ತು ಇದು ಪೈ ಚಾರ್ಟ್, ಇದು ಫೇಮಸ್, ಬಹಳ ಕಡೆ ನೋಡಿರ್ತೀರಿ. ಸೊ ಬೇಸಿಕಲಿ ವಿಜುವಲ್ ರಿಪ್ರೆಸೆಂಟೇಷನ್ ಆಫ್ ದ ಡೇಟಾ ದಟ್ ವಿ ಎಂಟರ್ಡ್, ಎಕ್ಸಾಂಪಲ್ ದಿಸ್ ಡೇಟಾ, ವಿಜುವಲ್ ರಿಪ್ರೆಸೆಂಟೇಷನ್ ಆಫ್ ದಿಸ್ ಡೇಟಾ ಇಸ್ ದಿಸ್ ಚಾರ್ಟ್. ಡೇಟಾ ಅನಾಲಿಸಿಸ್ ಒಳಗಡೆ ಎಕ್ಸೆಲ್ ಬಹಳ ಅಂದ್ರೆ ಬಹಳ ಹೆಲ್ಪ್ ಆಗುತ್ತೆ. ನಾಲ್ಕನೇದು ಏನಂದ್ರೆ ಅದು ಅಡ್ವಾನ್ಸ್ಡ್ ಲೆವೆಲ್. ಅಡ್ವಾನ್ಸ್ಡ್ ಲೆವೆಲ್ ಒಳಗಡೆ ಇವನ್ ನೀವು ಪ್ರೋಗ್ರಾಮ್ ಕೋಡಿಂಗ್ ಮಾಡಿ ನೀವು ಕಂಪ್ಲೀಟ್ ಒಂದು ಜಸ್ಟ್ ಒಂದು ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೊಂದು ದೊಡ್ಡ ಒಂದು ಅರ್ಧ ತಾಸು ಮಾಡೋ ರಿಪೋರ್ಟನ್ನು 5 minutes ಒಳಗಡೆ ನಿಮ್ಗೆ ಟಕ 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 ಅದು ಪ್ರೋಗ್ರಾಮ್ ರನ್ ಆಗಿ ಅದೇ ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡ್ತು. ಅದು ಅಡ್ವಾನ್ಸ್ಡ್ ಲೆವೆಲ್ ಆಫ್ ಎಕ್ಸೆಲ್. ಇಷ್ಟು ಹೇಳ್ಬೇಕು ಅನ್ಕೊಂಡಿದ್ದೆ ನಾನು. ಐ ಹೋಪ್ ನಿಮ್ಗೊಂದು ಐಡಿಯಾ ಬಂದಿರ್ಬೇಕು ಎಕ್ಸೆಲ್ ಅಂದ್ರೆ ಏನು, ಅದ್ರದ ಅಡ್ವಾಂಟೇಜಸ್ ಏನೇನು ಅದಾವ, ಯಾವ ಥರ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ. ಸೊ ನಿಮಗೇನಾದರೂ ಯಾರಿಗಾದರೂ ಯೂಸ್ ಆಗುತ್ತಾ ಅಂತ ಅನಿಸಿದ್ರೆ ಅವ್ರಿಗೆ ಶೇರ್ ಮಾಡಿರಿ ವೀಡಿಯೋ, ಸೊ ದಟ್ ಅವರು ಸ್ಟಾರ್ಟಿಂಗಿಂದ ಕಲ್ಕೋತ ಹೋಗ್ಲಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಒಳಗೆ ಏನೈತಲ್ಲ, ನಾನು ಇಲ್ಲಿ ನೋಡಾತಿರಲ್ಲ ಎಕ್ಸೆಲ್ ಇದನ್ನು ಕಂಪ್ಲೀಟ್ ರಿಬ್ಬನ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಎಲ್ಲಿ ಡೇಟಾ ಎಂಟರ್ ಮಾಡಬೇಕು, ಯಾವ ತರ ಕ್ಯಾಲ್ಕುಲೇಷನ್ಸ್ ಮಾಡಬೇಕು. ಸೊ ಸ್ಲೋಲಿ ಬೇಸಿಕ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಮತ್ತೆ ನೀವು ಯಾವ ತರ ನಿಮ್ಗೆ ಬೇಕು ಆ ತರ ಕಮೆಂಟ್ ಮಾಡ್ಕೋತ ಹೋಗ್ರಿ, ಸೊ ದಟ್ ನನಗೂ ಒಂದು ಫೀಡ್ಬ್ಯಾಕ್ ಲೂಪ್ ಇಂಪಾರ್ಟೆಂಟ್. ಓಕೆ, ಲಾಸ್ಟ್ ಥಿಂಗ್, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ರಿ, ಸೊ ದಟ್ ಎಲ್ಲರೂ ಕಲಿಬಹುದು ಇದನ್ನು. ಓಕೆ, ಥ್ಯಾಂಕ್ ಯು ಸೋ ಮಚ್, ಟೇಕ್ ಕೇರ್, ಬಾಯ್, ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.